ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಟೆಕ್ ಸಮಾಚಾರನ ಟೆಕ್ ನ್ಯೂಸ್ ಎಪಿಸೋಡ್ಗೆ ಸ್ವಾಗತ. ನಮ್ಮ ಟೆಕ್ ಸಮಾಚಾರನ ವಿಡಿಯೋಸ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಮಾಡೋದನ್ನ ಮರಿಬೇಡಿ. ನಮ್ಮ ಇವತ್ತಿನ ಟೆಕ್ ಸಮಾಚಾರನ ಮೊದಲನೇ ಅಪ್ಡೇಟ್ ಬಂದು ಟಿಕ್ಟಾಕ್ ಕಡೆಯಿಂದ. ಸೊ ಟಿಕ್ಟಾಕ್ ಬ್ಯಾನ್ ಆಗಲ್ಲ ಅಂತ ಏನು ರೂಮರ್ಸ್ ಬರ್ತಾ ಇದೆ. ಸೊ ಈ ರೂಮರ್ಸ್ ಬಗ್ಗೆ ಟಿಕ್ಟಾಕ್ ಏನು ಮಾಡಿದೆ ಅಂತಂದರೆ, ಟಿಕ್ಟಾಕು ಶಾಪಿಫೈ ಜೊತೆ ಟೈಅಪ್ ಆಗಿದೆ. ಸೊ ಶಾಪಿಫೈ ಒಂದು ಕೆನಡಿಯನ್ ಇ ಕಾಮರ್ಸ್ ಸೈಟ್ ಇದು. ಸೊ ನಿಮಗೆ ಫ್ಲಿಪ್ಕಾರ್ಟ್, ಅಮೆಝಾನ್ ಇದೆ, ಅದೇ ಥರ ಅದೊಂದು ಇ ಕಾಮರ್ಸ್ ಸೈಟು. ಸೊ ಇವಾಗ ಟಿಕ್ಟಾಕು ಶಾರ್ಟ್ ವಿಡಿಯೋ ಪ್ಲಾಟ್ಫಾರ್ಮ್ ಅಲ್ಲದೆ ಇವಾಗ ಮಾರ್ಕೆಟ್ ಪ್ಲೇಸ್ ಕೂಡ ಆಗ್ತಾ ಇದೆ. ನಮ್ಮ ಮುಂದಿನ ಅಪ್ಡೇಟ್ ಬಂದು ಮೈಕ್ರೋಮ್ಯಾಕ್ಸ್ ಕಡೆಯಿಂದ. ಸೊ ಮೈಕ್ರೋಮ್ಯಾಕ್ಸ್ ಕಂಪ್ನಿದು ಇನ್ ಸೀರೀಸ್ ಸ್ಮಾರ್ಟ್ ಫೋನ್ಸ್ ಬರ್ತಾ ಇದೆ ಅಂತ ನಿಮಗೆಲ್ಲ ಆಲ್ರೆಡಿ ಹೇಳಿದ್ದೆ. ಇದು ನಿಮಗೆ ನವೆಂಬರ್ 3ಗೆ ಲಾಂಚ್ ಆಗ್ತಿದೆ. ಸೊ ಲಾಂಚ್ಗಿಂತ ಮುಂಚೆ ಸ್ವಲ್ಪ ಲೀಕ್ಸ್ ಹೊರಗಡೆ ಬಂದಿದೆ. ಏನಪ್ಪಾ ಅಂತಂದ್ರೆ, ಸೊ ಈ ಮೈಕ್ರೋಮ್ಯಾಕ್ಸ್ ಇನ್ ಸೀರೀಸ್ ಸ್ಮಾರ್ಟ್ ಫೋನ್ಸ್ ಅಲ್ಲಿ ನಿಮಗೆ ಮೀಡಿಯಾ ಟೆಕ್ ಕಂಪ್ನಿದು ಹೀಲಿಯೋ G35 ಪ್ರಾಸೆಸರ್ ಜೊತೆಗೆ G85 ಪ್ರಾಸೆಸರ್ ಕೂಡ ನೋಡಕ್ ಸಿಗುತ್ತಂತೆ. ಈ ಇನ್ ಸೀರೀಸ್ ಅಲ್ಲಿ ನಿಮಗೆ 7,000 ಇಂದ 25,000 ರೇಂಜ್ ಅಲ್ಲಿ ಸ್ಮಾರ್ಟ್ ಫೋನ್ಸ್ ಬರುತ್ತೆ. ಸೊ ಟೆಕ್ ಸಮಾಚಾರ ನೋಡ್ತಾ ಮೈಕ್ರೋಮ್ಯಾಕ್ಸ್ ಇನ್ ಸೀರೀಸ್ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ನಮ್ಮ ಮುಂದಿನ ಅಪ್ಡೇಟ್ ಬಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ S21 ಬಗ್ಗೆ. ಸೊ ಸ್ಯಾಮ್ಸಂಗ್ ಗ್ಯಾಲಕ್ಸಿ S21 ಅಲ್ಲಿ ನಿಮಗೆ ಹೆಡ್ಫೋನ್ ಅಥವಾ ಚಾರ್ಜರ್ ಎರಡು ಬರಲ್ವಂತೆ. ಸೊ ಆಪಲ್ ಕಾನ್ಸೆಪ್ಟ್ ನೇ ಸ್ಯಾಮ್ಸಂಗ್ ಅವರು ಫಾಲೋ ಮಾಡ್ತಾ ಇದ್ದಾರೆ. ಆಪಲ್ ಕಡೆಯಿಂದ ಬಂದಿದ್ದು iPhone 12 ಅಲ್ಲಿ ನಿಮಗೆ ಚಾರ್ಜರ್ ಆಗಲಿ ಹೆಡ್ಫೋನ್ಸ್ ಆಗಲಿ ಇಲ್ಲ. ಸೊ ಅದೇ ತರ ಸ್ಯಾಮ್ಸಂಗ್ ಅಲ್ಲೂ ಸ್ಯಾಮ್ಸಂಗ್ ಗ್ಯಾಲಕ್ಸಿ S21 ಸೀರೀಸ್ ಥ್ರೂ ಹೆಡ್ಫೋನ್ ಮತ್ತೆ ಚಾರ್ಜರ್ ಕೊಡಲ್ವಂತೆ. ಸೊ ಇದು ರೂಮರ್ಸ್. ಟೆಕ್ ಸಮಾಚಾರ ನೋಡ್ತಾ ಇರಿ. ಸ್ಯಾಮ್ಸಂಗ್ ಗ್ಯಾಲಕ್ಸಿ S21 ಲಾಂಚ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ನಮ್ಮ ಮುಂದಿನ ಅಪ್ಡೇಟ್ ಬಂದು ನೋಕಿಯಾ ಕಂಪನಿ ಬಗ್ಗೆ. ನೋಕಿಯಾ ಕಂಪನಿ ಮೊದಲನೇ ಕಂಪನಿ ಆಗಿದೆ ಅಂತೆ ಸಾಫ್ಟ್ವೇರ್ ಹಾಗೆ ಸೆಕ್ಯೂರಿಟಿ ಪ್ಯಾಚ್ ಅಪ್ಡೇಟ್ ಕೊಡೋದ್ರಲ್ಲಿ. ನೋಕಿಯಾ ಕಂಪನಿ ಬಿಟ್ರೆ ನೆಕ್ಸ್ಟ್ ಇರೋದೇ ಒನ್ ಪ್ಲಸ್. ಸೊ ಸಾಫ್ಟ್ವೇರ್ ಅಪ್ಡೇಟ್ಸ್ ಹಾಗೆ ಸೆಕ್ಯೂರಿಟಿ ಪ್ಯಾಚ್ ಅಪ್ಡೇಟ್ಸ್ ಕೊಡೋದ್ರಲ್ಲಿ ನೋಕಿಯಾ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ. ನಮ್ಮ ಮುಂದಿನ ಅಪ್ಡೇಟ್ ಬಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ S20 FE ಬಗ್ಗೆ. ಸ್ಯಾಮ್ಸಂಗ್ ಗ್ಯಾಲಕ್ಸಿ S20 FE ನಿಮಗೆ 50,000 ಅರೌಂಡ್ ಪ್ರೈಸ್ಡ್ ಇದೆ. ಬಟ್ ಫೆಸ್ಟಿವ್ ಆಫರ್ ಅಲ್ಲಿ ನಿಮಗೆ ಫ್ಲಾಟ್ 5,000 ರೂಪೀಸ್ ಡಿಸ್ಕೌಂಟ್ ಸಿಗ್ತಾ ಇದೆ. ಸೊ ಅದ್ರ ಜೊತೆಗೆ ನಿಮ್ಮ ಹತ್ರ HDFC ಕಾರ್ಡ್ ಇದ್ರೆ 4,000 ಇನ್ಸ್ಟೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಎಫೆಕ್ಟಿವ್ ಆಗಿ ನಿಮಗೆ ಸಮ್ವೇರ್ ಅರೌಂಡ್ 41,000ಗೆ ಈ ಸ್ಮಾರ್ಟ್ ಫೋನ್ ಸಿಗುತ್ತೆ. ಸೊ ಯಾರು 41,000 ಅರೌಂಡ್ ಸ್ಮಾರ್ಟ್ ಫೋನ್ ಬೈ ಮಾಡಬೇಕು ಅಂತ ನೋಡ್ತಾ ಇದ್ರಿ, ತುಂಬಾ ಒಳ್ಳೆ ಆಪ್ಷನ್ ಇದೆ, ಚೆಕ್ ಮಾಡಿ. ನಮ್ಮ ಮುಂದಿನ ಅಪ್ಡೇಟ್ ಬಂದು MI ಕಂಪನಿ ಕಡೆಯಿಂದ. ಸೊ MI ಕಂಪನಿ ಕಡೆಯಿಂದ ಒಂದು ಹೊಸದು ವಾಟರ್ ಪ್ಯೂರಿಫೈಯರ್ ಲಾಂಚ್ ಆಗಿದೆ. ಈ ವಾಟರ್ ಪ್ಯೂರಿಫೈಯರ್ ಚೈನಾದಲ್ಲಿ ಲಾಂಚ್ ಆಗಿದೆ. ಸೊ ಏನಪ್ಪ ಈ ಸ್ಪೆಷಾಲಿಟಿ ಈ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಅಂದ್ರೆ, ಈ ವಾಟರ್ ಪ್ಯೂರಿಫೈಯರ್ ಅಲ್ಲಿ ನಿಮಗೆ 1 ಮಿನಿಟಿಗೆ 2.5 ಲೀಟರ್ಸ್ ಅಷ್ಟು ವಾಟರ್ ಪ್ಯೂರಿಫೈ ಆಗಿ ಬರುತ್ತಂತೆ. ಅದಲ್ಲದೆ ಇದರಲ್ಲಿ ನಿಮಗೆ 3 ಸ್ಟೇಜ್ ಫಿಲ್ಟ್ರೇಷನ್ ಪ್ರಾಸೆಸ್ ಇದೆಯಂತೆ. ಡಬಲ್ RO ರಿವರ್ಸ್ ಆಸ್ಮೋಸಿಸ್ ಫಿಲ್ಟ್ರೇಷನ್ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಇದರಲ್ಲಿ. ಇದು ಚೈನಾದಲ್ಲಿ ಸಮ್ವೇರ್ ಅರೌಂಡ್ 44,000 ರೂಪೀಸ್ ಲಾಂಚ್ ಆಗಿದೆ. ಟೆಕ್ ಸಮಾಚಾರ ನೋಡ್ತಾ ಇರಿ. ಇಂಡಿಯಾದಲ್ಲಿ MI ವಾಟರ್ ಫಿಲ್ಟರ್ ಲಾಂಚ್ ಆದ್ರೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ನಮ್ಮ ಮುಂದಿನ ಅಪ್ಡೇಟ್ ಬಂದು ರೆಡ್ಮಿ K30s ಬಗ್ಗೆ. ಸೊ ರೆಡ್ಮಿ K30s ಲಾಂಚ್ ಆಗುತ್ತೆ ಅಂತ ನಿಮ್ಗೆಲ್ಲ ಆಲ್ರೆಡಿ ಹೇಳ್ತಾ ಇದ್ದೆ. ಬಟ್ ರೆಡ್ಮಿ K30s MI 10T ಇದು ರೀಬ್ರ್ಯಾಂಡೆಡ್ ವರ್ಷನ್ ಅಂತೆ. ಸೊ ರೆಡ್ಮಿ K30s ಸ್ಪೆಕ್ಸ್ ಎಕ್ಸಾಕ್ಟ್ MI 10T ಸ್ಪೆಕ್ಸ್ ಗೆ ಮ್ಯಾಚ್ ಆಗುತ್ತೆ. ಸೊ MI 10T ನಿಮಗೆ 144 Hz ರಿಫ್ರೆಶ್ ರೇಟ್ ಇರುವಂತ ಒಂದು ಸ್ಕ್ರೀನ್ ಸಿಗುತ್ತೆ. ಹಾಗೆ ಸ್ನ್ಯಾಪ್ಡ್ರ್ಯಾಗನ್ 865 ಪ್ರಾಸೆಸರ್ ನೋಡಕ್ ಸಿಗುತ್ತೆ. ಎರಡು ಫೋನ್ ಸ್ಪೆಕ್ಸ್ ಬಂದು ಸೇಮೇ ಇದೆ. ಸೊ ಯಾರು ರೆಡ್ಮಿ K30s ವೇಟ್ ಮಾಡ್ತಿದ್ರಿ, MI 10T ಬೈ ಮಾಡಬಹುದು. ನಮ್ಮ ಮುಂದಿನ ಅಪ್ಡೇಟ್ ಬಂದು TCL ಕಂಪನಿ ಕಡೆಯಿಂದ. ಸೊ TCL ಕಂಪನಿ ಕಡೆಯಿಂದ ಮೊದಲನೇ ಬಾರಿಗೆ ಇಂಡಿಯಾದಲ್ಲಿ ಆಡಿಯೋ ಪ್ರಾಡಕ್ಟ್ ಒಂದು ಲಾಂಚ್ ಮಾಡಿದ್ದಾರೆ. ಸೊ TCL ಕಂಪನಿ ಕಡೆಯಿಂದ ಸೌಂಡ್ ಬಾರು ಹಾಗೆ ವೈರ್ಲೆಸ್ ಸಬ್ವೂಫರ್ ಲಾಂಚ್ ಆಗಿದೆ. ಈ ಪ್ರಾಡಕ್ಟ್ ನಿಮಗೆ ಇಂಡಿಯಾದಲ್ಲಿ ಸಮ್ವೇರ್ ಅರೌಂಡ್ 9,000 ರೂಪೀಸ್ ಸಿಗ್ತಾ ಇದೆ. ಸೊ ಯಾರಿಗೆ TCL ಇಂದ ಸೌಂಡ್ ಬಾರ್ ಬೈ ಮಾಡೋದಿತ್ತು, ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ನಮ್ಮ ಮುಂದಿನ ಅಪ್ಡೇಟ್ ಬಂದು ಒನ್ ಪ್ಲಸ್ ಕಂಪನಿ ಕಡೆಯಿಂದ. ಸೊ ಒನ್ ಪ್ಲಸ್ ಕಂಪನಿ ಕಡೆಯಿಂದ ಸ್ಮಾರ್ಟ್ ವಾಚ್ ಬರ್ತಿದೆ ಅಂತ ನಿಮ್ಗೆಲ್ಲ ಆಲ್ರೆಡಿ ಹೇಳಿದ್ದೆ. ಲಾಸ್ಟ್ ಮಂತ್ ಒನ್ ಪ್ಲಸ್ ಅವರು ಸ್ಮಾರ್ಟ್ ವಾಚ್ ಲಾಂಚ್ ಆಗುತ್ತೆ ಅಂತ ಟೀಸ್ ಮಾಡಿದ್ರು. ಬಟ್ ಇವಾಗ ಲೀಕ್ಸ್ಟರ್ಸ್ ಹೇಳೋ ಪ್ರಕಾರ ಈ ಲಾಂಚ್ ನ ಪೋಸ್ಟ್ಪೋನ್ ಮಾಡಿದಾರಂತೆ. ಸೊ ಒನ್ ಪ್ಲಸ್ ವಾಚ್ಗೋಸ್ಕರ ಯಾರು ವೇಟ್ ಮಾಡ್ತಿದ್ರಿ, ಈ ಅಪ್ಡೇಟ್ ನಿಮ್ಗೆ. ನಮ್ಮ ಮುಂದಿನ ಅಪ್ಡೇಟ್ ಕೂಡ ಒನ್ ಪ್ಲಸ್ ಕಂಪನಿ ಕಡೆಯಿಂದ. ಸೊ ಒನ್ ಪ್ಲಸ್ ನಾಡ್ಗೆ ಹೊಸ ಅಪ್ಡೇಟ್ ಬರ್ತಾ ಇದೆ. ಅಕ್ಟೋಬರ್ 2020 ಅಪ್ಡೇಟ್ ಬರ್ತಾ ಇದೆ. ಸೊ ಈ ಅಪ್ಡೇಟ್ ಅಲ್ಲಿ ಬ್ಲೂಟೂತ್ ಸ್ಟೆಬಿಲಿಟಿ ಬಗ್ಗೆ ಸ್ವಲ್ಪ ಅಪ್ಡೇಟ್ಸ್ ಇದೆಯಂತೆ. ಅದಲ್ಲದೆ ಒನ್ ಪ್ಲಸ್ ನಾಡ್ ಅಲ್ಲಿ ಕ್ವಿಕ್ ರಿಪ್ಲೈ ಫೀಚರ್ ಬರ್ತಾ ಇದೆಯಂತೆ ಈ ಅಪ್ಡೇಟ್ ಥ್ರೂ. ಸೊ ಯಾರ ಹತ್ರ ಒನ್ ಪ್ಲಸ್ ನಾಡ್ ಇದೆ, ಹೋಗಿ ಅಪ್ಡೇಟ್ ಮಾಡಿ. ನಮ್ಮ ಇವತ್ತಿನ ಟೆಕ್ ಸಮಾಚಾರನ ಕಡೆಯ ಅಪ್ಡೇಟ್ ಬಂದು ಇನ್ಸ್ಟಾಗ್ರಾಮ್ ಕಡೆಯಿಂದ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಇನ್ಸ್ಟಾ ಲೈವ್ದು ವಿಡಿಯೋ ಲಿಮಿಟ್ ಟೈಮ್ ನ ಜಾಸ್ತಿ ಮಾಡಿದಾರಂತೆ. ಸೊ ಮುಂಚೆ ನಿಮಗೆ 1 hour ವರೆಗೂ ಇನ್ಸ್ಟಾ ಲೈವ್ ಹೋಗ್ಬೋದಿತ್ತು. ಬಟ್ ಇವಾಗ 4 hours ವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಯಾರು ಇನ್ಸ್ಟಾಗ್ರಾಮ್ ನ ಜಾಸ್ತಿ ಯೂಸ್ ಮಾಡ್ತೀರಾ, ಈ ಅಪ್ಡೇಟ್ ನಿಮ್ಗೆ. ಹಾಗೆ ನಮ್ಮ ಇನ್ಸ್ಟಾ ಚಾನಲ್ ನೀವು ಫಾಲೋ ಮಾಡೋದಿದ್ರೆ ಸ್ಕ್ರೀನ್ ಅಲ್ಲಿ ನಿಮ್ಗೆ ಇನ್ಸ್ಟಾ ID ಸಿಗ್ತಾ ಇರುತ್ತೆ, ಅಥವಾ ಡಿಸ್ಕ್ರಿಪ್ಷನ್ ಕೂಡ ID ಇರುತ್ತೆ, ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟೆಕ್ ಸಮಾಚಾರನ ಮುಗಿಸೋಣ. ನಮ್ಮ ಟೆಕ್ ಸಮಾಚಾರನ ಟೆಕ್ ನ್ಯೂಸ್ ಎಪಿಸೋಡ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ಟೆಕ್ ಸಮಾಚಾರದಲ್ಲಿ ಸಿಗೋಣ.